ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಟೆಕ್ ಇನ್ಸೈಜನ್ ಯೂಟ್ಯೂಬ್ ಚಾನಲ್. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಜಿಮೇಲಲ್ಲಿ ಬೇರೆಯವರಿಗೆ ಯಾವ ರೀತಿ ಮೇಲ್ ಮಾಡೋದಂತ ತಿಳಿಸ್ಕೊಡ್ತೇನೆ. ಮೆಸೇಜ್ ಮತ್ತು ಫೋಟೋಸ್, ವೀಡಿಯೋಸ್, ಪಿಡಿಎಫ್ಗಳನ್ನು ಯಾವ ರೀತಿ ಸೆಂಡ್ ಮಾಡೋದಂತ ತಿಳಿಸ್ಕೊಡ್ತೇನೆ. ಸೊ ಇವೊಂದು ವಿಡಿಯೋನ ಪೂರ್ತಿಯಾಗಿ ನೋಡೋಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋಸ್ ಶುರು ಮಾಡೋಣ. ಈಗ ನಾನು ಇಲ್ಲಿ ಜಿಮೇಲನ್ನು ಓಪನ್ ಮಾಡ್ಕೊಂಡಿದ್ದೇನೆ. ಜಿಮೇಲ್ ಓಪನ್ ಮಾಡಿಕೊಂಡ ತಕ್ಷಣ ಫ್ರೆಂಡ್ಸ್ ನಮಗೆ ಇಲ್ಲಿ ಪ್ಲಸ್ ಐಕನ್ ಕಾಣಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತೇನೆ. ಕ್ಲಿಕ್ ಮಾಡಿಕೊಂಡ ತಕ್ಷಣ ಫ್ರೆಂಡ್ಸ್ ನಮಗೆ ಇಲ್ಲಿ ಟೂ ಅಂತಿದೆ. ಸೊ ನೋಡ್ಬೋದು ಫ್ರಮ್ ನಮ್ಮದು ಡೆಪೋರ್ಟ್ ಆಗಿರುತ್ತೆ. ಹಾಗೆ ಟೂ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್. ಈಗ ಟೂ ನಾವು ಯಾರಿಗೆ ಮೆಸೇಜ್ ಮಾಡ್ತೀವಿ ನೋಡಿ, ಅವ್ರದ್ದೊಂದು ಇಮೇಲ್ ಅಡ್ರೆಸ್ ನಾವು ಇಲ್ಲಿ ಮೆನ್ಷನನ್ನು ಮಾಡಬೇಕಾಗುತ್ತೆ. ಸೊ ಹಾಗೆ ನಾನು ಇಲ್ಲಿ ಇನ್ನೊಂದು ಕೂಡ ಫ್ರೆಂಡ್ಸ್ ನೀವು ಜಿಮೇಲ್ ಅಡ್ರೆಸ್ಸನ್ನು ಹಾಕ್ಕೊಳ್ಬೋದು. ಸೊ ಹಾಗೆ ಫ್ರೆಂಡ್ಸ್ ನಮಗೆ ಇಲ್ಲಿ ಇನ್ನೊಂದು ಬೆನಿಫಿಟ್ಸ್ ಕೂಡ ಇದೆ, ನೋಡ್ಬೋದು. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೋದು ಸಿ ಸಿ ಮತ್ತು ಬಿ ಸಿ ಸಿ ಅಂತ ಇದ್ರೆ ಬೆನಿಫಿಟ್ಸ್ ನಾನು ನಿಮ್ಗೆ ಹೇಳ್ತೇನೆ. ನೀವು ಯೂಸ್ ಮಾಡಿದ್ರೆ ಆಗುತ್ತೆ, ಮಾಡಿದ್ರೆ ಆಗುತ್ತೆ. ಸೊ ಹಾಗೆ ಸಿ ಸಿ ಅಂತ ಹೇಳಿದ್ರೆ ಫ್ರೆಂಡ್ಸ್ ಇದು ಕಾರ್ಬನ್ ಕಾಪಿ ಅಂತ. ಸೊ ನಾವು ಇಲ್ಲಿ ಒಂದು ಯಾರಾದರೂ ಎಕ್ಸಾಂಪಲಾಗಿ ಒಂದು ಮೆನ್ಷನನ್ನು ಮಾಡ್ಕೊಳ್ತೇನೆ. ಸೊ ಫ್ರೆಂಡ್ಸ್ ಇಲ್ಲಿಗೆ ಸಿ ಸಿಯಲ್ಲಿ ನಾವು ಏನು ಮೆಸೇಜ್ ಮಾಡಿ ನೋಡಿ, ಇಮೇಲ್ ಅಡ್ರೆಸ್ಸನ್ನು ಹಾಕ್ಕೊಂಡಿದ್ವಲ್ಲ. ಸೊ ನಾವಿಲ್ಲಿ ಟೂಕ್ಕೆ ಏನು ಮೆಸೇಜ್ ಮಾಡಿದ್ವಿ ಸಿ ಸಿ ಅವ್ರಿಗೂ ಕೂಡ ಅದು ಗೊತ್ತಾಗುತ್ತೆ. ಸೊ ಅದು ರಿಸಿಪ್ಟ್ಸ್ ಕೂಡ ಅವ್ರಿಗೂ ಕೂಡ ಹೋಗುತ್ತೆ, ಮತ್ತು ಮೆಸೇಜ್ ಟೈಮಿಂಗ್ ಡೇಟ್ಸ್ ಕೂಡ ಎಲ್ಲ ಡೀಟೇಲ್ಸ್ ಅವ್ರಿಗೆ ಹೋಗುತ್ತೆ. ಸೊ ಹಾಗೆ ಫ್ರೆಂಡ್ಸ್ ನಾವು ಸಿ ಸಿಯಲ್ಲೂ ಕೂಡ ಒಂದಿಗಿಂತ ಹೆಚ್ಚಿನ ಇಮೇಲ್ ಅಡ್ರೆಸ್ಸನ್ನು ಮೆನ್ಷನ್ ಮಾಡ್ಬೋದು. ಸೊ ಹಾಗೆ ಫ್ರೆಂಡ್ಸ್ ಬಿ ಸಿ ಎಸ್ ಅಂತ ಹೇಳಿದ್ರೆ, ಸೊ ನನಗೆಲ್ಲ ಜಸ್ಟ್ ಎಕ್ಸಾಂಪಲ್ಗೆ ಒಂದು ಇಮೇಲ್ ಅಡ್ರೆಸ್ಸನ್ನು ತೊಗೊಳ್ತಾ ರಿಪೀಟ್ ತೊಗೊಳ್ತಿದ್ದೇನೆ, ಯಾಕಂದರೆ ಎಕ್ಸಾಂಪಲ್ ಸಲುವಾಗಿ. ಸೊ ಫ್ರೆಂಡ್ಸ್ ಇಲ್ಲಿ ಬಿ ಸಿ ಸಿ ಅಂತ ಹೇಳಿದ್ರೆ ಫ್ರೆಂಡ್ಸ್ ನಾವಿಲ್ಲಿ ಟೂ ಮತ್ತು ಸಿ ಸಿಗೆ ಏನು ಮೆಸೇಜ್ ಮಾಡಿರ್ತೀವಿ ನೋಡಿ, ಬಿ ಸಿ ಸಿವರೆಗೂ ಕೂಡ ಹೋಗುತ್ತೆ. ಆದರೆ ಟೂ ಮತ್ತು ಸಿ ಸಿ ಅವ್ರಿಗೆ ಗೊತ್ತಾಗಲ್ಲ ನಮ್ಮ ಮೆಸೇಜ್ ಬಿ ಸಿ ಸಿ ಅವರು ನೋಡಿದ್ದಾರೆ ಅಂತ. ಸೊ ಈ ರೀತಿಯಾಗಿ ನಮಗೆ ಬೆನಿಫಿಟ್ಸನ್ನು ಪಡ್ಕೊಳ್ಬೋದು. ಸೊ ಇದು ಒಂದು ಬೆನಿಫಿಟ್ಸ್ ಫ್ರೆಂಡ್ಸ್ ಸಿ ಸಿಯಲ್ಲಿ ಮತ್ತು ಬಿ ಸಿ ಸಿಯಲ್ಲಿ. ಸೊ ಫ್ರೆಂಡ್ಸ್ ಈಗ ಸಬ್ಜೆಕ್ಟ್ ಅಂತ ಏನಂದರೆ ಫ್ರೆಂಡ್ಸ್ ನೀವು ಏನು ಮೆಸೇಜ್ ಮಾಡ್ತೀವಿ ನೋಡಿ ಅದ್ರ ಬಗ್ಗೆ ಸಬ್ಜೆಕ್ಟ್ ಆಗಿರುತ್ತೆ. ಸೊ ಒಂದು ಬರ್ತ್ ಡೇಸಸ್ಗಾಗಲಿ, ಸೊ ಏನೇ ಆಗಲಿ ಸಬ್ಜೆಕ್ಟ್, ಸೊ ಅದು ಬರೆದಿರಾಗುತ್ತೆ ಬರೆದಿರಾಗುತ್ತೆ. ಹಾಗೆ ಫ್ರೆಂಡ್ಸ್ ಇಲ್ಲಿ ಕಂಪಸ್ ಇಮೇಲ್ ಅಂತ ಇದೆ. ಸೊ ಫ್ರೆಂಡ್ಸ್ ಈಗ ನೀವು ಏನು ಇಮೇಲನ್ನು ಮಾಡ್ತೀವಿ ನೋಡಿ ಇಲ್ಲಿ ಬರ್ಕೊಳ್ಬೇಕಾಗುತ್ತೆ. ಹಾಯ್, ಹ್ಯಾಪಿ ಬರ್ತ್ಡೇ, ಈ ಥರ ಒಂದು ಮೆಸೇಜನ್ನು ಮಾಡ್ಬೋದು ನೀವು. ಸೊ ಹಾಗೆ ಫ್ರೆಂಡ್ಸ್ ಈಗ ನಾವು ನಿಮಗೆ ಫೈಲನ್ನು ಯಾವ ರೀತಿ ಅಟ್ಯಾಚ್ ಮಾಡೋದು ತಿಳಿಸ್ಕೊಡ್ತೇನೆ, ಅಂದರೆ ಫೋಟೋಸ್, ವೀಡಿಯೋಸ್, ಪಿ ಡಿ ಎಫ್ಗಳನ್ನು ಯಾವ ರೀತಿ ಕಳಿಸೋದನ್ನು ತಿಳಿಸ್ಕೊಡ್ತೇನೆ. ಸೊ ನಮಗೆ ನೋಡ್ಬೋದು ಇಲ್ಲಿ ಅಟ್ಯಾಚ್ ಫೈಲ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿಕೊಂಡ ತಕ್ಷಣ ಫ್ರೆಂಡ್ಸ್ ಇಲ್ಲಿ ಡೈರೆಕ್ಟಾಗಿ ನಿಮ್ಮ ಗ್ಯಾಲರಿಗೆ ಹೋಗುತ್ತೆ, ಅಂತಂದರೆ ಫೈಲ್ ಮ್ಯಾನೇಜರ್ಗೆ ಹೋಗುತ್ತೆ. ನೋಡ್ಬೋದು ನಿಮಗೆ ಇಮೇಜ್, ಆಡಿಯೋ, ವೀಡಿಯೋ, ಡಾಕ್ಯುಮೆಂಟ್ಸ್ ಎಲ್ಲ ಕೂಡ ಸಿಗುತ್ತೆ. ಸೊ ಈಗ ನಾನು ಎಕ್ಸಾಂಪಲಾಗಿ ಒಂದು ಕ್ಲಿಕ್ ಮಾಡ್ಕೊಳ್ತೇನೆ. ಸೊ ಕ್ಲಿಕ್ ಮಾಡಿಕೊಂಡ ತಕ್ಷಣ ಇಲ್ಲಿ ನೋಡ್ಬೋದು ನಮಗಿಲ್ಲಿ ಈಗ ಆಗಿದೆ. ಸೊ ನಂತರ ಫ್ರೆಂಡ್ಸ್ ನಮಗೆ ಇಲ್ಲಿ ಸೆಂಡ್ ಅಂತ ಆಪ್ಷನ್ ಇರುತ್ತೆ ನೋಡಿ, ಆ ಸೆಂಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೇನೆ. ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು ಈಗ ಮೆಸೇಜ್ ಸೆಂಡ್ ಆಗಿದೆ. ಸೊ ಇದಿಷ್ಟು ಫ್ರೆಂಡ್ಸ್, ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್, ಜೈ ಹಿಂದ್.